ಪ್ಲಾಂಟ್ನ ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗ್ಬೋದು ಇದು ದೊಡ್ಡಪತ್ರೆ ಗಿಡ ಅಂತ. ಸಾಂಬಾರ್ ಬಳ್ಳಿ ಕೂಡ ಅಂತಾರೆ, ಹಾಗೆ ಇದನ್ನ ಇಂಗ್ಲಿಷಲ್ಲಿ ಬೋರೇಜ್ ಅಂತ ಕರೀತಾರೆ. ಈ ಗಿಡನ ನಾವು ಪಾಟಲ್ಲಿ ಕೂಡ ಬೆಳೆಸ್ಕೋಬಹುದು. ಬಳ್ಳಿ ಥರ ತುಂಬ ಚೆನ್ನಾಗಿ ಬೆಳೆದು ಬಿಡುತ್ತೆ. ಹಾಗೆ ಇದರ ಬೆನಿಫಿಟ್ಸ್ ಏನು, ಇದನ್ನು ಯಾವ್ಯಾವುದಕ್ಕೆ ಉಪಯೋಗ ಮಾಡ್ತಾರೆ ಎಲ್ಲವನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ನಾನಿಲ್ಲಿ ಒಂದು 4 ದೊಡ್ಡಪತ್ರೆ ಎಲೆನ ತಗೊಂಡಿದ್ದೀನಿ. ಕ್ಲೀನಾಗಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಮಕ್ಕಳ ಶೀತ ಮತ್ತು ಕೆಮ್ಮು ನಿವಾರಣೆಗೆ ದೊಡ್ಡಪತ್ರೆ ಎಲೆ ರಾಮಬಾಣ ಇದ್ದಂಗೆ. ಇವಾಗ ವಾಶ್ ಮಾಡಿರೋ ಎಲೆನ ನಾನು ತವಾ ಮೇಲೆ ಇಟ್ಕೊಳ್ತಾ ಇದ್ದೀನಿ. ಎಲೆ ಫುಲ್ ಸಾಫ್ಟ್ ಆಗೋವರೆಗೂ ಮೀಡಿಯಂ ಫ್ಲೇಮಲ್ಲಿ 2 ಸೈಡ್ ಬೇಯಿಸ್ಕೋಬೇಕು. ನಿಧಾನವಾಗಿ ಇದರ ಕಲರ್ ಚೇಂಜ್ ಆಗ್ತಾ ಹೋಗುತ್ತೆ. ನೋಡಿ, ಚೇಂಜ್ ಆಗಿದೆ ಇವಾಗ ಕಲರ್. ಇದನ್ನು ನಾವು ಈ ರೀತಿ ಕೈಯಿಂದ ಪ್ರೆಸ್ ಮಾಡಿ ಇದರಿಂದ ಬರೋ ನೀರನ್ನು ತೆಕ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಅದ್ರೊಳಗಡೆಯಿಂದ ನೀರಿನಂಶ ಹೊರಗಡೆ ಬರ್ತಾ ಇದೆ. ಸೊ ಇದನ್ನು ನೀವು ಮಕ್ಕಳಿಗೆ ಡೈರೆಕ್ಟಾಗಿ ಕೊಡ್ಬೋದು, ಇಲ್ಲ ಅಂದರೆ ಹನಿ ಜೊತೆ ಮಿಕ್ಸ್ ಮಾಡಿ ಕೂಡ ಕೊಡ್ಬೋದು. ಇವಾಗ ಸೆಕೆಂಡ್ ಮೆಥಡ್ ನೋಡೋಣ. ಇದರಲ್ಲಿ ನಾನು ಒಂದು 5ರಿಂದ 6 ಹೆಸರು ತುಳಸಿ ಎಲೆನ ತಗೊಂಡಿದ್ದೀನಿ. ಇದನ್ನು ಕ್ಲೀನಾಗಿ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಈ 5ರಿಂದ 6 ತುಳಸಿ ಎಲೆಗೆ ನಾನು ಒಂದು 4 ಅಜ್ವೈನ್ ಅಥವಾ ದೊಡ್ಡಪತ್ರೆ ಎಲೆನ ಹಾಕ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಶುಂಠಿ ಹಾಕಿ ಪೇಸ್ಟ್ ಮಾಡ್ಕೊಂಡ್ಬಿಡೋಣ. ದೊಡ್ಡಪತ್ರೆ ಎಲೆನ ನಾವು ಸ್ವಲ್ಪ ಬಿಸಿ ಮಾಡಿ ಮಕ್ಕಳ ಹಣೆ ಮೇಲೆ ಇಡೋದ್ರಿಂದ ಕೂಡ ಅವರ ಶೀತ ಕೆಮ್ಮು ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಇವಾಗ ನಾನು ಇದರ ರಸನ ಸೆಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಗ್ರೀನ್ ಕಲರ್ ಆಗಿ ಬಂದಿದೆ. ನಿಮ್ಮ ಮಕ್ಕಳಿಗೆ ಯಾವ್ದು ಇಷ್ಟನೋ ಆ ಥರ ನೀವು ಇದರ ರಸನ ತೆಗೆದು ಕೊಡ್ಬೋದು. ಹಾಗೆ ನಾವು ಇದರ ಎಲೆನ ಕೂಡ ಡೈರೆಕ್ಟಾಗಿ ತಿನ್ಬೋದು. ಈ ರೀತಿ ಒಂದು ಎಲೆನ ತಗೊಂಡು ಅದ್ರ ಮೇಲೆ ಸ್ವಲ್ಪ ಉಪ್ಪನ್ನು ಹಾಕಿ ತಿನ್ಕೊಳ್ಳೋದ್ರಿಂದ ನಮ್ಮ ಡೈಜೆಷನ್ ಪ್ರಾಬ್ಲಮ್ ಕೂಡ ಇಂಪ್ರೂವ್ ಆಗುತ್ತೆ. ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇದ್ದವ್ರಿಗೆ ಬ್ಯಾಲೆನ್ಸ್ ಆಗುತ್ತೆ. ನಮ್ಮೆಲ್ರಿಗೂ ಗೊತ್ತು, ಜೇನುತುಪ್ಪ ಕೂಡ ಶೀತ ಕೆಮ್ಮು ನಿವಾರಣೆ ಹಾಗೂ ಕಫ ಕರಗಿಸೋದಕ್ಕೆ ಸಹಾಯಕಾರಿ ಆಗುತ್ತೆ ಅಂತ. ಮಕ್ಕಳು ಮಲಗಿದ ತಕ್ಷಣ ಕೆಮ್ತಾರೆ. ಸೊ ಮಲಗೋ ಮುಂಚೆ ಈ ರೀತಿ ನೀವು ಈ ರಸದ ಜೊತೆಗೆ ಹನಿನ ಮಿಕ್ಸ್ ಮಾಡಿ ಕೊಡೋದ್ರಿಂದ ಅವರು ಆರಾಮವಾಗಿ ನಿದ್ದೆನ ಮಾಡ್ತಾರೆ. ದೊಡ್ಡಪತ್ರೆ ಎಲೆನ ಬರೀ ಔಷಧಿ ರೂಪದಲ್ಲೆಲ್ಲ ಸಾಂಬಾರ್, ತಂಬುಳಿ ಹಾಗೆ ಚಟ್ನಿ ಕೂಡ ಮಾಡಿಕೊಂಡು ತಿನ್ಬೋದು. ಥ್ಯಾಂಕ್ ಯು.